ಅಣ್ಣನಿಗೆ ಎಂತ ಸೋಲ ಬರುವುದಿಲ್ಲ. ಏಕೆಂದರೆ ಧರ್ಮದಲ್ಲಿ ಹುಟ್ಟಿ ಧರ್ಮವಂತರ ಹುಟ್ಟಿಲಿ ಹುಟ್ಟಿದ ನಮ್ಮ ಅಣ್ಣನಿಗೆ ಎಂತ ಸೋಲ ಬರುವುದಿಲ್ಲ. ರಾಜ, ಹುಟ್ಟಿದಂತ ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ಕಿವಿಗೊಟ್ಟು ಕೇಳು. ಹುಟ್ಟು ಉಚಿತ, ಸಾವು ನಿಶ್ಚಿತ, ಇದರಂತೆ ಬಾಳು. ಇಲ್ಲವಾದರೆ ಬೇರೆಯವರ ಜೊತೆಗೆ ನೀನು ಹುಚ್ಚು ಸಾಸಾಡಿದ್ರೆ ನಿನ್ನ ರುಂಡವನ್ನು ಚೆಂಡಾಡಿ ಬಿಡುತ್ತೇನೆ. ರಾಜ, ನಾನು ಚುಟಿಕೆ ಹೊಡೆದರೆ ಸಾಕು, ನನ್ನ ತಮ್ಮ ನಿನ್ನನ್ನು ಜೀವ ಸಮೇತ ಊತು ಹಾಕಿ ಬಿಡುತ್ತಾನೆ. ಹೆಚ್ಚು ಹೊತ್ತು ನಿಲ್ಲಬೇಡ, ತೊಲಗಾಚೆ. ಹೋಗುತ್ತೇನೆ ಸಿವ್ಯ, ಹೋಗುತ್ತೇನೆ. ಕಾಂಚನ, ನಿನ್ನಿಂದ ನನಗಾದ ಅವಮಾನ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಅರ್ಜುನ, ನಿನ್ನ ಗರ್ಜನೆಯನ್ನು ಅಡಗಿಸದಿದ್ದರೆ ನಾನು ರೂಪಾಯಿ ರಾಜನೇ. ಮೂರ್ಖ, ಸುಮ್ಮನೆ ಹೋದರೆ 3 ದಿನ ಬದುಕುವೆ, ಇಲ್ಲವಾದರೆ ನಿನ್ನ 3 ನಿಮಿಷದಲ್ಲಿ ತುಂಡು ತುಂಡಾಗಿ ಕತ್ತರಿಸುವೆ. ಯಜಮಾನ್ರೆ, ಸರಿಯಾದ ಸಮಯದಲ್ಲಿ ನನ್ನ ಮಾನ ಪ್ರಾಣ ಎರಡನ್ನು ಕಾಪಾಡಿತು. ನಿಮ್ಮಿಂದ ನಿಜವಾಗಿಯೂ ತುಂಬಾ ದೊಡ್ಡ ಉಪಕಾರವೇ ಆಯಿತು. ಇರಲಿ ಬಿಡಮ್ಮ, ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೇವೆ. ಅರ್ಜುನ, ಇವಳನ್ನು ಕರೆದುಕೊಂಡು ಮನೆಗೆ ಬಾ, ನಾನು ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ. ಅರ್ಜುನ, ಈ ನಿಮ್ಮ ಸಾಹಸ ಶೌರ್ಯ ಎಲ್ಲವನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ಹಿಡಿಸಿದೆ. ಹಾಗಾಗಿ ಈ ಕಲಿಯುಗದ ಅರ್ಜುನ ನೀವೇ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ನೋಡಿ. ಹೊಗಳಿಕೆ ಮಾತುಗಳೆಲ್ಲ ಬೇಡ, ಅಲ್ಲಿ ಹೋಗೋಣ.